ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಸ್ವರ್ಣಿ ಕನ್ನಡ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ಗೊರ್ಕೆಗೆ ಒಂದು ಒಳ್ಳೆ ಪರಿಷ್ಕಾರವನ್ನ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಸಾಧಾರಣವಾಗಿ ಕಾಯಿಲೆ ಯಾರಿಗೆ ಬಂದಿರುತ್ತೋ ಅವ್ರು ಮಾತ್ರನೇ ತುಂಬಾನೇ ಕಷ್ಟಪಡ್ತಾ ಇರ್ತಾರೆ. ಆದ್ರೆ ಈ ಗೊರ್ಕೆ ಸಮಸ್ಯೆ ಇದ್ರೆ ಮಾತ್ರ ಅವ್ರಿಗೆ ಏನು ಗೊತ್ತಿಲ್ಲದೆ ಆರಾಮಾಗಿ ನಿದ್ದೆ ಮಾಡ್ತಾ ಇರ್ತಾರೆ. ಆದ್ರೆ ಪಕ್ಕದಲ್ಲಿರೋರಿಗೆ ಮಾತ್ರ ತುಂಬಾನೇ ಹಿಂಸೆ ಕೊಡ್ತಾ ಇರ್ತಾರೆ. ರಾತ್ರಿ ನಿಮ್ಮಿಂದ ನಿದ್ದೆ ಇಲ್ಲ ಅಂತ ಹೇಳಿದ್ರೆ ಯಾವಾಗ ಗೊರ್ಕೆ ಹೊಡೆದೆ ಅಂತ ಮತ್ತೆ ರಿವರ್ಸ್ ಕೇಳ್ತಾ ಇರ್ತಾರೆ. ಇಂತಹ ಪ್ರಾಬ್ಲಮ್ಸ್ ಅನ್ನ ನೀವು ಎಲ್ಲರೂ ಫೇಸ್ ಮಾಡೇ ಇರ್ತೀರಲ್ಲ. ಇದಕ್ಕೇನೆ ಇವತ್ತು ಒಂದು ಒಳ್ಳೆ ಪರಿಷ್ಕಾರವನ್ನ ಹೇಳ್ತಾ ಇದ್ದೀನಿ. ಈ ಪ್ರಾಬ್ಲಮ್ಸ್ ನಿಮ್ಗೆ ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಇದ್ರೆ ನೀವು ಈ ರೆಮಿಡಿಯನ್ನ ರೆಗ್ಯುಲರ್ ಆಗಿ ಫಾಲೋ ಮಾಡಿದ್ರೆ 1 ಮಂತ್ ಅಲ್ಲೇ ದಿ ಬೆಸ್ಟ್ ರಿಸಲ್ಟ್ಸ್ ಅನ್ನ ನೀವು ಕಾಣ್ತೀರಿ. ಫ್ರೆಂಡ್ಸ್, ಇವತ್ತು ನಾನು 2 ರೆಮಿಡಿಗಳನ್ನ ಹೇಳ್ತಾ ಇದ್ದೀನಿ. ಈಗ ಫಸ್ಟ್ ರೆಮಿಡಿ ಯಾವುದು, ಅದನ್ನ ಹೇಗೆ ಪ್ರಿಪೇರ್ ಮಾಡ್ಕೊಬೇಕು ಅಂತ ಕ್ಲಿಯರ್ ಆಗಿ ತಿಳಿಯೋಣ ಬನ್ನಿ. ಫ್ರೆಂಡ್ಸ್, ಈ ರೆಮಿಡಿಗೆ ಬೇಕಾದ ಫಸ್ಟ್ ಇಂಗ್ರೀಡಿಯೆಂಟ್ ಬಂದು ಏಲಕ್ಕಿ. ಈ ಏಲಕ್ಕಿಯಲ್ಲಿ ಒಳ್ಳೆ ಆಂಟಿ ಆಕ್ಸಿಡೆಂಟ್ಸ್ ಗುಣಗಳು ತುಂಬಾನೇ ಹೆಚ್ಚಾಗಿರುತ್ತೆ. ಇದು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ತುಂಬಾನೇ ಪ್ರಾಬ್ಲಮ್ಸ್ ಅನ್ನ ಇದು ದೂರ ಮಾಡುತ್ತೆ. ಹಾಗೆ ಉಸಿರಾಟಕ್ಕೆ ಹಾಗೆ ಕ್ಯಾವಿಟಿಗೆ ಸಂಬಂಧಿಸಿದ ಪ್ರಾಬ್ಲಮ್ಸ್ ಅನ್ನ ಕಡಿಮೆ ಮಾಡೋ ಗುಣಗಳು ಏಲಕ್ಕಿಯಲ್ಲಿ ಬಹಳನೇ ಹೆಚ್ಚಾಗಿದೆ ಅಂತಾನೆ ಹೇಳಬಹುದು. ಫ್ರೆಂಡ್ಸ್, ಒಂದು 5ರಿಂದ 6 ಏಲಕ್ಕಿನ ತೆಗೆದುಕೊಬೇಕು. ಏಲಕ್ಕಿಯನ್ನ ಚೆನ್ನಾಗಿ ಪುಡಿ ಮಾಡ್ಕೊಬೇಕು. ಒಂದು 1/2 ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಬೇಕಾಗುತ್ತೆ. ನಾನು ಆಲ್ರೆಡಿ ಏಲಕ್ಕಿನ ಈ ತರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 1 ಗ್ಲಾಸ್ ಅಷ್ಟು ನೀರು ಬೇಕಾಗುತ್ತೆ. ಈಗ ಒಂದು ಪಾತ್ರೆಗೆ ಈ ಗ್ಲಾಸ್ ನೀರು ತಗೊಂಡಿದ್ದೀವಲ್ಲ, ಇದನ್ನ ಹಾಕಿ ಚೆನ್ನಾಗಿ ಕಾಯಿಸ್ಬೇಕು. ಫ್ರೆಂಡ್ಸ್, ವಾಟ್ರು ಬಾಯ್ಲ್ ಆಗಿದೆ, ಗ್ಲಾಸಿಗೆ ತಗೊಂತಾ ಇದ್ದೀನಿ. ಫ್ರೆಂಡ್ಸ್, ಈಗ ಈ ನೀರಿಗೆನೆ ನಾವು ಪುಡಿ ಮಾಡ್ಕೊಂಡ್ವಲ್ಲ ಏಲಕ್ಕಿ ಪುಡಿನ ಒಂದು 1/2 ಸ್ಪೂನ್ ಅಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಫ್ರೆಂಡ್ಸ್, ಈಗ ನಮಗೆ ಗೊರ್ಕೆಯನ್ನು ಕಡಿಮೆ ಮಾಡೋ ರೆಮಿಡಿ ರೆಡಿ ಆಗಿದೆ. ಈ ನೀರನ್ನ ನೀವು ರಾತ್ರಿ ಮಲ್ಗೋ ಮುಂಚೆ ನೀವು ಇದನ್ನ ಕುಡಿದ್ಬಿಟ್ಟು ಮಲ್ಕೊಳ್ಳಿ. ಫ್ರೆಂಡ್ಸ್, ನಿಮಗೆ ಗೊರ್ಕೆ ತುಂಬಾವರೆಗೂ ಕಂಟ್ರೋಲಲ್ಲಿ ಬರುತ್ತೆ. ಹಾಗೆ ಈ ನೀರನ್ನ ನೀವು 30 ಡೇಸ್ ಕುಡಿಬೇಕಾಗತ್ತೆ. ಈ ನೀರನ್ನ ಕೇವಲ ಗೊರ್ಕೆ ಪ್ರಾಬ್ಲಮ್ ಅನುಭವಿಸೋರು ಮಾತ್ರ ಅಲ್ಲ, ಯಾರು ಬೇಕಿದ್ರೂ ಕುಡಿಬಹುದು. ಈ ನೀರನ್ನ ಕುಡಿಯೋದ್ರಿಂದ ಬಾಯಿ ದುರ್ವಾಸನೆ ಕಡಿಮೆ ಆಗುತ್ತೆ. ಹಾಗೆ ಎದೆಯಲ್ಲಿ ಉರಿ ಅಸಿಡಿಟಿ ಇರುವವರು ಸಹ ಇದನ್ನ ಕುಡಿಬಹುದು. ಹಾಗೆ ಈ ನೀರನ್ನ ಕುಡಿಯೋದ್ರಿಂದ ದೇಹದಲ್ಲಿರೋ ವಿಷ ಪದಾರ್ಥಗಳನ್ನ ಹೊರ ಹಾಕಲು ಈ ನೀರು ತುಂಬಾನೇ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ಈಗ ಸೆಕೆಂಡ್ ರೆಮಿಡಿ. ನೀವು ಸ್ಟೀಮ್ ಅನ್ನ ಆಗಾಗ ತೆಗೆದುಕೊಬೇಕು. ನೀವು ಸ್ಟೀಮ್ ಅನ್ನ ತೆಗೆದುಕೊಳ್ಳೋ ನೀರಿಗೆ ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನದ ಪುಡಿಯನ್ನ ಹಾಕಿ ನೀವು ಸ್ಟೀಮ್ ಅನ್ನ ತೆಗೆದುಕೊಳ್ಳೋದ್ರಿಂದ ತುಂಬಾ ಬೇಗ ಗೊರ್ಕೆ ಪ್ರಾಬ್ಲಮ್ಸ್ ಅನ್ನ ಕಡಿಮೆ ಮಾಡ್ಕೊಬಹುದು. ಫ್ರೆಂಡ್ಸ್, ಈಗ ನಾನು ಹೇಳಿದ ಪರಿಹಾರದ ಜೊತೆ ಪ್ರಾಣಾಯಾಮ ವ್ಯಾಯಾಮವನ್ನ ಮಾಡಲು ಪ್ರಾರಂಭಿಸಿ. ಹಾಗೆ ಅಧಿಕ ತೂಕವನ್ನ ಕಡಿಮೆ ಮಾಡ್ಕೊಂಡ್ರೆ ಗೊರ್ಕೆ ಪ್ರಾಬ್ಲಮ್ ತುಂಬಾವರೆಗೂ ಕಡಿಮೆ ಆಗುತ್ತೆ. ಈಗ ನಾನು ಹೇಳಿದ ಸಲಹೆಗಳನ್ನ ಪಾಲಿಸ್ತೀರಿ ಅಂತಾನೆ ಅಂದ್ಕೊಂತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿ ಅನ್ಸಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಗೊತ್ತಿರೋರೆಲ್ಲರಿಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ನಾನು ಮಾಡಿದ ಪ್ರತಿಯೊಂದು ವಿಡಿಯೋಸ್ನು ನೀವು ಮಿಸ್ ಮಾಡದೆ ನೋಡಬೇಕು ಅಂದರೆ ಅಲ್ಲೇ ಪಕ್ಕದಲ್ಲಿರೋ ಗಂಟೆ ಸಿಂಬಲ್ ಅನ್ನ ಪ್ರೆಸ್ ಮಾಡಿ. ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಕಾಯ್ತಾ ಇರ್ತೀನಿ.